ಚಾಣಕ್ಯ ಅಮಿತ್ ಶಾ ಅರಮನೆ ಮೈದಾನದಲ್ಲಿ ಶಂಕರಾಚಾರ್ಯರ ಗುಣಗಾನ ಸಂಜೆ ಹುಬ್ಬಳ್ಳಿಯಲ್ಲಿ ಸಿಎಎ ಜಾಗೃತಿ ಜಾಥಾ ಅರಮನೆ ಮೈದಾನದಲ್ಲಿ ನಡೆದಿರುವ ವಿವೇಕ ದೀಪಿನಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಅವರು ಪಾಲ್ಗೊಂಡು ಮಾತನಾಡಿದ್ರು. ವೇದ ಉಪನಿಷತ್ತು ಮಕ್ಕಳ ಬಾಳಿಗೆ ದೀಪವಾಗಿದೆ ಅನ್ನೋದನ್ನ ಹೇಳಿದ್ರು. ಶಿಕ್ಷಣದ ಜೊತೆಗೆ ವೇದ ಉಪನಿಷತ್ತು ಮಕ್ಕಳಿಗೆ ತುಂಬಾ ಅತ್ಯಗತ್ಯ. ವೇದಾಂತ ಭಾರತಿ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ವೇದಾಂತ ಭಾರತಿಯವರಿಗೆ ನನ್ನ ನಮನಗಳು ಅಂತ ಹೇಳಿ ನಮನವನ್ನ ಸಲ್ಲಿಸಿದ್ದಾರೆ ಅಮಿತ್ ಶಾ. एक व्यक्ति इतना कर सकता है और जीवन भी अल्पायु जीवन के अंदर देश की 7 बार पैदल परिक्रमा करना, देश के अंदर चारों दिशाओं के अंदर 4 मठों की स्थापना करना, केदारनाथ में जोशी मठ, द्वारिका में शारदा मठ, पुरी में गोवर्धन मठ और कर्नाटक में श्रृंगेरी मठ, ये 4 मठों की स्थापना कर उन्होंने इसके अंदर 4 वेद और सारे उपनिषदों को बांटकर उसको संरक्षित और संवर्धित करने की हजारों साल की एक परंपरा खड़ी की है. पूज्य स्वामी जी यहां बैठे हैं. ये परंपरा शंकराचार्य ने, आदि शंकर ने जो शुरू करी और वो परंपरा आज तक अपने भारत के अध्यात्म को और अध्यात्म में सूचन भी करना चाहता हूं. क्योंकि एक चीजें आपको बताना चाहता हूं, ये प्रश्नोत्तरी के रूप में जो विवेक दीपिनी और प्रश्नोत्तर रत्न मालिका है उसमें कहा है कि पंडित और विद्वान किसको कहा जाता है. आम तौर पर कहते हैं जिसके पास ज्ञान है किसी एक विषय का है, अनेक विषयों का है, ज्ञान में जिसको उत्कृष्टता प्राप्त की है उसको पंडित या विद्वान कहते हैं. आदि शंकराचार्य ने कहा विवेकी ही पंडित और विद्वान होता है. सिर्फ ज्ञान से नहीं कुछ होता है, जब विवेक इसके अंदर आप रखते हो तभी ज्ञान को आप उचित रास्ते पर ले जा सकते हो. और ढेर सारे प्रश्नों के अंदर उन्होंने बहुत सारे गूढ़ार्थ के साथ हमारा मार्गदर्शन किया है. एक प्रश्न है अलंकरण क्या है, तो अलंकरण का स्थूल अर्थ देखेंगे तो ढेर सारे जवाब दे सकते हैं. उन्होंने कहा है सच्चा चरित्र ही अलंकार सबसे बड़ा मनुष्य जीवन का होता है. 4 शुभ कार्यों की व्याख्या भी बहुत अच्छे से की है और ढेर सारे जो हमें भटका देने वाली जगह हैं उस पर हमारा मार्गदर्शन विवेक दीपिनी करता है. आज बच्चों ने सौंदर्य लहरी के 11 श्लोकों का पाठ किया, विवेक दीपिनी भी आप पढ़ते हो. मैं आप सबको जरूर आग्रह करना चाहूंगा कि आपका अभ्यास आप जरूर करिए, मगर साथ में विवेक दीपिनी के गूढ़ार्थ को समझने के लिए एक गुरु तय करिए और उसके माध्यम से विवेक दीपिनी को समझने का प्रयास करिए, अपने जीवन में उसको उतारने का प्रयास करिए. और ये अगर आप एक बार कर लेते हो तो आपके जीवन को एक अच्छे गंतव्य पर पहुंचने से कोई नहीं रोक सकता. मित्रों, 6 साल से देश में नरेंद्र मोदी जी के नेतृत्व में भारतीय जनता पार्टी की सरकार चलती है. अनेक सालों तक आजादी के बाद सरकारें चली, धर्म निरपेक्षता की गलत व्याख्या के कारण एक लघुता ग्रंथि से प्रेरित सरकारों ने अपना जो श्रेष्ठ है, अपना जो सर्वश्रेष्ठ है उसका गौरव करना छोड़ दिया था. बहुत समय के बाद देश ने एक ऐसा प्रधानमंत्री देखा जो शपथ लेने के पहले वाराणसी में गंगा आरती करने के लिए जाता है और गौरव के साथ भभूति लगाकर गंगा आरती कर पूरी दुनिया को संदेश देता है कि हमारे पास आपको देने के लिए बहुत कुछ है. बहुत समय के बाद हमने एक ऐसा प्रधानमंत्री देखा जो नेपाल के पशुपतिनाथ मंदिर के अंदर जाकर भारत सरकार की ओर से रक्त चंदन की भेंट भी चढ़ाता है और भगवान पशुपतिनाथ का अभिषेक भी करता है. मोदी जी ने हमारे देश की संस्कृति को, हमारे देश के संस्कार को,
और हमारे देश की परंपरा को पूरी दुनिया में पहुंचाने का प्रयास किया है। एक स्वरूप से नरेंद्र मोदी जी हमारी संस्कृति के एक ध्वजवाहक बनकर पूरी दुनिया में घूम रहे हैं और उन्होंने संस्कृति के प्रति गौरव को, हमारे संस्कार के प्रति गौरव को, हमारे धर्म के प्रति हमारे गौरव को जागरूक करकर एक नई चेतना का निर्माण करने का काम किया है। आज पूज्य स्वामी जी की निश्रा में लाखों बच्चों ने सौंदर्य लहरी का पाठ भी किया और अब विवेक दीपिनी का भी पाठ करने वाले हैं। मैं सभी बच्चों को फिर से एक बार आग्रह करता हूं। अमित शाह आगमन विरोधी प्रतिभटने के सिद्धतेयन्न कूड माडिकोळ्ळलागिदे। हुब्बळ्ळियल्लि 15 एसबीपीआई कार्यकर्तरन्न ई संदर्भदल्लि बंधिसलागिदे। सीएए एनआरसी विरोधी प्रतिभटने मुंदागिदरु एसबीपीआई कार्यकर्तरु। ई हिन्नेलेयल्लि अवरन्न बंधनक्के ओळपडिसलागिदे। सीएए एनआरसी विरोधी कप्पु बलून हाराट माडोदिक्के कूड सिद्धतेगळन्न माडिकोंडिद्दु। समावेशद ಸ್ಥಳದ ಬಳಿ ಕಪ್ಪು ಬಲೂನನ್ನ ಹಾರಿಬಿಟ್ಟು ತಮ್ಮ ಆಕ್ರೋಶವನ್ನ ತೋರಿಸೋದಕ್ಕೆ ಪ್ರಯತ್ನವನ್ನ ಕೂಡ ಮಾಡಿಕೊಂಡಿದ್ರು, ಸಿದ್ಧತೆಯನ್ನ ಮಾಡಿಕೊಂಡಿದ್ರು ಎಸ್ಡಿಪಿಐ ಕಾರ್ಯಕರ್ತರು. ನೋ ಸಿಎಎ, ನೋ ಸಿಎಎ, ನೋ ಎನ್ಆರ್ಸಿ ಅಂತ ಹೇಳಿ ಬರೆದಂತಹ ಬಲೂನ್ಗಳನ್ನ ಅಲ್ಲಿ ಹಾರಾಟ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಆದ್ರೆ ಈಗಾಗಲೇ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರು 15 ಜನ ಎಸ್ಡಿಪಿಐ ಕಾರ್ಯಕರ್ತರನ್ನ ಈಗ ಬಂಧಿಸಿದ್ದಾರೆ. ಒಂದ್ ಕಡೆಗಾಗ್ಲೇ ನೀವು ನೋಡ್ತಾ ಇದೀರಾ, ಕಪ್ಪು ಬಲೂನ್ ಅನ್ನ ಹಾರಾಟ ಮಾಡಿ ಒಂದ್ ರೀತಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಎಸ್ಡಿಪಿಐ ಕಾರ್ಯಕರ್ತರು ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಅದರಲ್ಲಿ ನೋ ಸಿಎಎ, ನೋ ಎನ್ಆರ್ಸಿ ಅನ್ನುವಂತಹ ಒಂದು ವಿಚಾರವನ್ನ ಕೂಡ ಬರೆದು ಕಪ್ಪು ಬಲೂನ್ ಅನ್ನ ಹಾರಿಸಿ ತಮ್ಮ ಆಕ್ರೋಶವನ್ನ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಬಟ್ 15 ಎಸ್ಡಿಪಿಐ ಕಾರ್ಯಕರ್ತರನ್ನ ಕೂಡ ಈ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಶಾ ಆಗಮನ ವಿರೋಧಿಸಿ ಇವರು ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಗಳು ನಡೆದಿದೆ ಈಗಾಗಲೇ ಈ ಒಂದು ಸಮಾವೇಶಕ್ಕೆ, ಸಿಎಎ ಪರ ಜಾಗೃತಿ ಸಮಾವೇಶಕ್ಕೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪರಶುರಾಮ್ ತಹಶೀಲ್ದಾರ್ ಈಗ ಹುಬ್ಬಳ್ಳಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ತಹಶೀಲ್ದಾರ್, ಒಂದ್ ಕಡೆ ಈಗಾಗಲೇ ಬೆಲೂನ್ ಅನ್ನ ಹಾರಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಎಸ್ಡಿಪಿಐ ಕಾರ್ಯಕರ್ತರು ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು, ಅದು ಕೂಡ ಈಗ ಫೇಲ್ಯೂರ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಈಗ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅಮಿತ್ ಶಾ ಅವರ ಕಾರ್ಯಕ್ರಮಕ್ಕೆ? ಖಂಡಿತ ನವಿತಾ, ಈಗಾಗಲೇ ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯ ಕುರಿತು ಜನಜಾಗೃತಿ ಮೂಡಿಸಲಿಕ್ಕಾಗಿ ಬೃಹತ್ ಮಹಾಸಮಾವೇಶವನ್ನು ಆಯೋಜಿಸಲಾಗಿದೆ. ಈಗಾಗಲೇ ನೆಹರು ಮೈದಾನ ಸಂಪೂರ್ಣ ಸಜ್ಜಾಗಿದೆ. ಸುಮಾರು 50,000 ಜನರು ಕುಳಿತುಕೊಳ್ಳಲಿಕ್ಕೆ ಆಸನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗಾಗಲೇ ನಗರಕ್ಕೆ ಏನು ಬಿಜೆಪಿ ನಾಯಕರ ದಂಡೆ ಆಗಮಿಸಿರುವಂತಹದ್ದು, ಜೊತೆಗೆ ಅಮಿತ್ ಶಾ ಅವರು ಸರಿಯಾಗಿ 4:55 ಹುಬ್ಬಳ್ಳಿಗೆ ಬರ್ತಾರೆ. ಅಲ್ಲಿಂದ ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ ನೇರವಾಗಿ ಈ ಒಂದು ನೆಹರು ಮೈದಾನಕ್ಕೆ ಬರ್ತಾರೆ. ದೃಶ್ಯದಲ್ಲಿ ಗಮನಿಸಬಹುದು, ಈಗಾಗಲೇ ಅಮಿತ್ ಶಾ ಅವರ ಸ್ವಾಗತಕ್ಕಾಗಿ ನಗರದಾದ್ಯಂತ ಬೃಹತ್ ಕಟೌಟ್ ಬ್ಯಾನರ್ ಬಂಟಿಂಗ್ಸ್ಗಳನ್ನು ಕೂಡ ಹಾಕಲಾಗಿದೆ. ನೆಹರು ಮೈದಾನ ಸಂಪೂರ್ಣ ಕೇಸರಿಮಯವಾಗಿದೆ. ಎಲ್ಲೆಡೆ ಬಿಜೆಪಿ ಬಾವುಟಗಳು ಹಾರಾಡ್ತಾ ಇದ್ದಾವೆ. ಜೊತೆಗೆ ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಗಳಿಂದ ಸಾವಿರಾರು ಜನರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. 1,00,000 ಅಧಿಕ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಹೀಗಾಗಿ ನೆಹರು ಮೈದಾನದ ಸುತ್ತಮುತ್ತ ಒಂದು ಪೊಲೀಸ್ ಸರ್ಪಗಾವಲನ್ನು ಹಾಕಲಾಗಿದೆ. ಬಹಳಷ್ಟು ಬಂದೋಬಸ್ತನ್ನು ಮಾಡಲಾಗಿದೆ. ಬರುವಂತಹ ಪ್ರತಿಯೊಬ್ಬರನ್ನ ಕೂಡ ಚೆಕ್ ಮಾಡಿ ಒಳಗಡೆ ಬಿಡುವಂತಹ ಕೆಲಸ ಕೂಡ ನಡೀತಾ ಇದೆ. ಈ ನಡುವೆ ಎಸ್ಡಿಪಿಐ ಕಾರ್ಯಕರ್ತರು ಏನು ಪ್ರತಿಭಟನೆಗೆ ಮುಂದಾಗಿದ್ರು, ಸಿಎಎ ಎನ್ಆರ್ಸಿ ವಿರೋಧಿಸಿ ಅವರೊಂದು ಹೋರಾಟವನ್ನು ನಡೆಸಿದ್ರು. ಕಸಬಾಪೇಟೆ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಮಾಡ್ತಾ ಇದ್ದಂತಹ ಸುಮಾರು 15 ಜನ ಎಸ್ಡಿಪಿಐ ಕಾರ್ಯಕರ್ತರನ್ನ ಈಗಾಗಲೇ ಕಸಬಾಪೇಟೆ ಠಾಣೆ ಪೊಲೀಸರು ಬಂಧಿಸಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಇನ್ನೊಂದೆಡೆ ಕಪ್ಪು ಬಲೂನ್ಗಳನ್ನು ಹಾರಿಸಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಂತಹ ಕೆಲವು ಪ್ರತಿಭಟನಾಕಾರರು ಹುಬ್ಬಳ್ಳಿಯ ಏನು ಈ ನೆಹರು ಮೈದಾನ ಸಮಾವೇಶ ನಡೀತಾ ಇದೆ, ಇಲ್ಲಿ ಕಪ್ಪು ಬಲೂನ್ಗಳನ್ನು ಹಾರಿಬಿಟ್ರು, ಈ ಭಾಗದಿಂದ ಏನು ಪೂರ್ವ ಭಾಗದಿಂದ ಗಾಳಿ ಬೀಸ್ತಾ ಇತ್ತು, ಆ ಒಂದು ಗಾಳಿಯಲ್ಲಿ ತೇಲಿ ಒಂದು ಬಲೂನ್ಗಳು ಹಾರಿವೆ, ಗ್ಯಾಸ್ ಅನ್ನು ತುಂಬಿದಂತಹ ಈ ಬಲೂನ್ಗಳು, ನೋ ಸಿಎಎ, ನೋ ಎನ್ಆರ್ಸಿ, ಗೋ ಬ್ಯಾಕ್ ಅಮಿತ್ ಶಾ ಅನ್ನುವಂತಹ ಒಂದು ನಾಮಫಲಕವನ್ನು ಹೊಂದಿದ್ವು. ಆ ಒಂದು ಬಲೂನ್ಗಳು ಈಗಾಗಲೇ ಈ ಒಂದು ಸಮಾವೇಶದ ವೇದಿಕೆಯ ಮೇಲ್ಗಡೆಯೇ ಹಾದು ಹೋಗಿರುವುದು ಕ್ಯಾಮೆರಾಗಳಲ್ಲಿ ಸೆರೆಯಾಯಿತು. ಪೊಲೀಸರು ಎಷ್ಟೊಂದು ಕಟ್ಟುನಿಟ್ಟಿನ ಎಚ್ಚರಗಳನ್ನು ಕೂಡ ಕೈಗೊಂಡಾಗಲೂ ಕೂಡ ಪ್ರತಿಭಟನೆ ನಡೆಸದಂತೆ ಎಚ್ಚರಿಕೆಯನ್ನು ನೀಡಿದಾಗಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವತ್ತು ಸಂವಿಧಾನ ರಕ್ಷಣಾ ಸಮಿತಿ ಅನ್ನುವಂಥ
ಒಂದು ಸಂಘಟನೆ ಇದೆ, ಅವರು ಕೂಡ ಪ್ರತಿಭಟನೆಗೆ ಈಗಾಗಲೇ ಮುಂದಾಗಿದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಲ್ಲಿ ಪ್ರತಿಭಟನೆಗಳನ್ನು ಮಾಡಲಿಕ್ಕೆ ತೀರ್ಮಾನಿಸಿದ್ದು, ಮೂರು ಗಂಟೆಯಷ್ಟೊತ್ತಿಗೆ ಸಾಕಷ್ಟು ಕಾರ್ಯಕರ್ತರು ಒಂದೆಡೆ ಸೇರಿ ಕಾಂಗ್ರೆಸ್ ಎಲ್ಲ ಬೆಂಬಲಿಗರೊಂದಿಗೆ ಒಂದು ಹೋರಾಟವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ವಾಣಿಜ್ಯ ನಗರ ಹುಬ್ಬಳ್ಳಿ ಸಾಕಷ್ಟು ರಾಜಕೀಯ ಚಟುವಟಿಕೆಗಳಿಗೂ ಇವತ್ತು ಕಾರಣ ಆಗ್ತಾ ಇದೆ, ಪ್ರತಿಭಟನೆಗಳಿಗೂ ಸಾಕ್ಷಿ ಆಗ್ತಾ ಇದೆ, ಜೊತೆಗೆ ಪೌರತ್ವ ತಿದ್ದುಪಡಿ ಕಾಯ್ದೆಯ ಪರ ವಿರೋಧ ಹೋರಾಟಗಳಿಗೂ ಸಾಕ್ಷಿ ಆಗ್ತಾ ಇದೆ. ಪೌರತ್ವ ತಿದ್ದುಪಡಿ ಕಾಯ್ದೆಗೆ ಬೆಂಬಲವನ್ನು ವ್ಯಕ್ತಪಡಿಸಿದಂತಹ ಸಾವಿರಾರು ವರ್ತಕರು ಇವತ್ತು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟುಗಳನ್ನು ಸ್ಥಗಿತಗೊಳಿಸಿದ್ದಾರೆ. ನಾವೆಲ್ಲ ಕೂಡ NRC CAA ಮತ್ತು NRC ಅನ್ನು ಬೆಂಬಲಿಸ್ತೀವಿ ಅನ್ನುವಂತಹ ಒಂದು ಬೋರ್ಡ್ಗಳನ್ನು ತಮ್ಮ ಅಂಗಡಿಯ ಮುಂದೆ ಹಾಕಿ ಅಂಗಡಿಗಳನ್ನು ಮುಚ್ಚಿ ಈ ಒಂದು ಪ್ರತಿಭಟನೆ ಏನು ಸಮಾವೇಶ ನಡೀತಾ ಇದೆ, ಈ ಒಂದು ಸಮಾವೇಶ ಸ್ಥಳಕ್ಕೆ ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಈಗಾಗಲೇ ನಾವು ನೋಡ್ತಾ ಇದೀವಿ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸಾಕಷ್ಟು ಬಿಜೆಪಿಯ ಮುಖಂಡರುಗಳು, ಸಚಿವರು, ಕೇಂದ್ರ ಸಚಿವರು ಬಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ನೀವು ಹೇಳ್ತಾ ಇದ್ರಿ ಪ್ರತಿಭಟನೆ ನಡೆಯುವಂತಹ ಚಾನ್ಸಸ್ ಇದೆ ಅಂತ ಹೇಳಿ. ಸೊ ಈಗಾಗಲೇ ಆ ಒಂದು ಪ್ರತಿಭಟನೆಗೆ ಎಲ್ಲ ಸಿದ್ಧತೆಗಳನ್ನ ಈಗಾಗಲೇ ಕಾಂಗ್ರೆಸ್ ಆಗಿರ್ಬೋದು ಬೇರೆ ಬೇರೆ ಸಂಘಟನೆಗಳವರು ಮಾಡಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಆಲ್ರೆಡಿ ಮುನ್ನೆಚ್ಚರಿಕಾ ಕ್ರಮವಾಗಿ ಮುಂಜಾಗ್ರತೆಯಾಗಿ ಏನಾದರೂ ಅವರನ್ನ ವಶಕ್ಕೆ ಪಡೆಯುವ ಚಾನ್ಸಸ್ ಇದೆಯಾ? ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ ಪರಶುರಾಮ್? ಖಂಡಿತ ನವಿತಾ, ಈಗಾಗಲೇ ಏನು ಸುಮಾರು 3,000 ಪೊಲೀಸರನ್ನು ಭದ್ರತೆಗೆಂದು ನಿಯೋಜಿಸಲಾಗಿದೆ. ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಪೊಲೀಸ್ ಅಧಿಕಾರಿಗಳನ್ನು, ಪೊಲೀಸ್ ಸಿಬ್ಬಂದಿಯನ್ನು, ವಿಶೇಷ ಪಡೆಗಳನ್ನು ಕೂಡ ಒಂದು ಭದ್ರತೆಗೆ ಕರೆತರಲಾಗಿದೆ. ನಗರದ ಸೂಕ್ಷ್ಮ ಅತಿಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಪೊಲೀಸ್ ಸರ್ಪಗಾವಲನ್ನು ಹಾಕಲಾಗಿದೆ. ಇವುಗಳನ್ನೆಲ್ಲವನ್ನೂ ಕೂಡ ದಾಟಿ ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡ್ತಾ ಇರುವುದು ಕಂಡು ಬರ್ತಾ ಇದೆ. ಒಂದೆಡೆ SDPI ಕಾರ್ಯಕರ್ತರು ಪ್ರತಿಭಟನೆಯನ್ನಾಡಿ ಮಾಡಿ ಬಂಧನಕ್ಕೆ ಒಳಗಾಗಿದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ನ ಕಾರ್ಯಕರ್ತರು ವಿವಿಧೆಡೆಗಳಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ, ಉದಾಹರಣೆ ಚನ್ನಮ್ಮ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತದಲ್ಲಿಯೂ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಅವರ ಈಗಾಗಲೇ ಮೆಸೇಜ್ಗಳನ್ನು, ಸಂದೇಶಗಳನ್ನು ನಿರಂತರವಾಗಿ ರವಾನಿಸ್ತಾ ಇದ್ದಾರೆ. ಕಾರ್ಯಕರ್ತರು ಅಲ್ಲಲ್ಲಿ ಜಮಾ ಆಗಿ ಅವರು ಗುಂಪಾಗಿ ಬಂದು ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಅವರನ್ನು ಪ್ರತಿಭಟನೆ ನಡೆಸುವಂತಹ ಮೊದಲೇ ಬಂಧಿಸಲಿಕ್ಕೂ ಕೂಡ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಪೊಲೀಸರು ಯಾವುದೇ ರೀತಿಯ ಪ್ರತಿಭಟನೆ ಇವತ್ತು ನಡೆಸಬೇಡಿ ಅನ್ನುವಂತಹ ಒಂದು ಸೂಚನೆಯನ್ನು ಈಗಾಗಲೇ ಪ್ರತಿಭಟನಾಕಾರರಿಗೆ ಕೊಟ್ಟಿದ್ದರು. ಅದನ್ನೆಲ್ಲ ಮೀರಿಯೂ ಕೂಡ ಕಾಂಗ್ರೆಸ್ನವರು ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅನ್ನುವಂತಹ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದು, ಈಗಾಗಲೇ ತಂಡವಾಗಿ ಅಲ್ಲಲ್ಲಿ ಬಂದು ಜಮಾ ಆಗ್ತಾ ಇರುವುದು ಕೂಡ ಕಂಡು ಬರ್ತಾ ಇದೆ. ನವಿತಾ, ಓಕೆ, ಥ್ಯಾಂಕ್ ಯು ಪರಶುರಾಮ್ ತಹಶೀಲ್ದಾರ್ ಡೀಟೇಲ್ಸ್ಗೆ. ಕಳಸಾ ಬಂಡೂರಿ ಯೋಜನೆಯಲ್ಲಿ ನಿಮ್ಮ ಪಕ್ಷಕ್ಕೆ 2 ನಾಲಿಗೆ, ಚುನಾವಣೆಯ ಮೊದಲು ನಮ್ಮ ಪರ, ಈಗ ಗೋವಾ ಪರ, ಹುಬ್ಬಳ್ಳಿಯಲ್ಲಿ 1 ನಾಲಿಗೆಯಲ್ಲಿ ಸ್ಪಷ್ಟೀಕರಣ ಕೊಡಿ. ಇದು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂತಹ ಟ್ವೀಟ್. ಈಗಾಗಲೇ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಒಂದ್ ಕಡೆ ಈಗಾಗಲೇ ಸಿದ್ದರಾಮಯ್ಯ ಅವರು ಟ್ವೀಟ್ ಅನ್ನ ಮಾಡಿ ಟಾಂಗ್ ಕೊಟ್ಟಿದ್ದಾರೆ. ನೆರೆ ಹಾವಳಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಈಗಾಗಲೇ ಟ್ವೀಟ್ ಅನ್ನ ಮಾಡಿದ್ದಾರೆ. ನೆರೆ ಹಾವಳಿ ನಷ್ಟಕ್ಕೆ ಪರಿಹಾರ ಕೇಳಿರುವುದು 35,000 ಕೋಟಿ, ಕೇಂದ್ರ ಸರ್ಕಾರ ಕೊಟ್ಟಿರೋದು 1,800 ಕೋಟಿ ರೂಪಾಯಿ ಅನ್ನುವಂತಹ ಟ್ವೀಟ್ ಅನ್ನ ಮಾಡಿದ್ದಾರೆ. ಮಧ್ಯಪ್ರವೇಶ ಮಾಡಿ ಬಗೆಹರಿಸಬೇಕು, ಇದ್ರ ಬಗ್ಗೆ ಮಾತಾಡಬೇಕು. ಎರಡು ಕಡೆ ಅವ್ರದೇ ಸರ್ಕಾರ ಇದೆ. ಆಮೇಲೆ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಭಾಳ ಕಡಿಮೆ, ಒಟ್ಟು 1,869 ಕೋಟಿ ಕೊಟ್ಟಿದ್ದಾರೆ ಅಷ್ಟೇ. ಇವ್ರು ಕೇಳಿರೋದು 36,000 ಕೋಟಿ, ಅವ್ರು ಕೊಟ್ಟಿರೋದು ಬರೀ 1,869 ಕೋಟಿ. ಅದು ಯಾತೇತಕ್ಕೂ ಸಾಲಲ್ಲ. ಇನ್ನು ಇವರು ಇವತ್ತಿನವರೆಗೆ ಮನೆಗಳ ಪರಿಹಾರ ಕೊಟ್ಟಿಲ್ಲ, ಬೆಳೆ ಪರಿಹಾರ ಕೊಟ್ಟಿಲ್ಲ, ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಗ್ಬಿಟ್ಟು ಅದು ವ್ಯವಸಾಯಕ್ಕೆ ಅಯೋಗ್ಯ ಆಗಿದೆ, ಅದ್ರ ಬಗ್ಗೆ ಪರಿಹಾರ ಕೊಟ್ಟಿಲ್ಲ. ಮತ್ತು ಪ್ರವಾಹದಿಂದ ಮನೆ ಬೆಳೆ ಜೊತೆಗೆ ಅಲ್ಲಿದ್ದಂಥ ಬೇರೆ ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ಗಳು ಅವೆಲ್ಲ ಕೊಚ್ಚಿಕೊಂಡು ಹೊಟ್ಟೋಗಿದ್ದಾವೆ, ಅದ್ರ ಬಗ್ಗೆ ಕೊಟ್ಟಿಲ್ಲ. ದವಸ ಧಾನ್ಯಗಳೆಲ್ಲ ಕೊಚ್ಚಿಕೊಂಡು ಹೊಟ್ಟೋಗಿದ್ದಾವೆ, ಅದಕ್ಕೇನು ಪರಿಹಾರ ಕೊಟ್ಟಿಲ್ಲ. ಹಣ ತಂದರಿದ್ದರೆ ಒಬ್ಬರು ಕೊಟ್ಟಿದ್ದಾರೆ, ಬೇರೆಯವರು ಕೊಟ್ಟಿಲ್ಲ, ಅದು ಪರಿಹಾರ ಕೊಟ್ಟಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಯಡಿಯೂರಪ್ಪನವರು ಪಾಪ ಅವ್ರಿಗೆ ಅಪಾಯಿಂಟ್ಮೆಂಟೇ ಕೊಡ್ತಾ ಇಲ್ಲ. ಅವರು ಇವತ್ತಿನವರಿಗೆ ಅಮಿತ್ ಶಾ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಯಡಿಯೂರಪ್ಪನಿಗೆ. ಇವತ್ತು ಕೊಡ್ತಾರ ಇಲ್ವೋ ಗೊತ್ತಿಲ್ಲ ನನಗೆ. ಜೊತೆಲಿ ಹೋಗಿದ್ದಾರ? ಹೆಲಿಕಾಪ್ಟರ್ಲ್ಲಿ ಹೆಲಿಕಾಪ್ಟರ್ ಜೊತೆಲಿ ಹೋದ್ರೂ ಕೂಡ ಚರ್ಚೆ ಆಗ್ತದೆ ಅಂತ ಯಾವ ಗ್ಯಾರಂಟಿ? ನೀವು ಊಹೆ ಮಾಡಿದ್ದೀರಿ ಅಷ್ಟೇ. ಚರ್ಚೆ ಆಗ್ಬೋದು ಯಡಿಯೂರಪ್ಪ ಯಾರು ಅಮಿತ್ ಶಾ ಹೇಳಿದಾರ? ಅಮಿತ್ ಶಾ ಅಧ್ಯಕ್ಷನ್ ಬಿಟ್ಟಿಲ್ವಾ?
ಇಲ್ಲಿ ಅಧ್ಯಕ್ಷ ಇದನ್ನಲ್ಲ ಮಾ ಕಟೀಲ್ ಕಟೀಲ್ ನಿಮಗೆ ಓದವನು ಅವನು ಬಿಟ್ಟಿಲ್ವ ಮತ್ತೆ ಮಂತ್ರಿಮಂಡಲ ಮಾಡ್ಬೇಕಾದ್ರೆ ಅವನು ಇರ್ಬೇಕಲ್ಲ ಚರ್ಚೆಗೆ ಅಧ್ಯಕ್ಷ ಬಿಟ್ಬಿಟ್ಟು ಮಾಡ್ತಾರ ನಾವೆಲ್ಲ ಮಾಡ್ತಿಲ್ಲ ಆಗ ಅಧ್ಯಕ್ಷರು ನಾವು ಹೈಕಮಾಂಡ್ಗೆ ಹೋಗಿ ಚರ್ಚೆ ಮಾಡಿ ಲಿಸ್ಟ್ ಕೊಡ್ತಿದ್ದವ್ರು ಹೇಗೆ ನೀನು ವೈ ಯು ವಾಂಟೆಡ್ ಟು ಡೈವರ್ಟ್ ನಾನು ಹೇಳ್ತಾ ಇರೋದು ಇನ್ನು ಮುಕ್ತಾಯನೇ ಆಗಿಲ್ಲ ಮಧ್ಯದಲ್ಲಿ ಪ್ರಶ್ನೆ ಕೇಳ್ಬಿಟ್ಟಿಲ್ಲ ಆಗುತ್ತೆ ನಾವು ಎಲ್ಲ ಹೇಳ್ಬಿಟ್ಟು ಬಂದಿದ್ದೀವಿ ನಮ್ಮ ಅಭಿಪ್ರಾಯಗಳನ್ನೆಲ್ಲ ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ಅಂತ ಯಾರು ನೀವು ಹೇಳಿದ್ರ ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದೀವಿ ಅವತ್ತು ಎಷ್ಟು ಜನ ಇರಬೇಕು ಅಂತ ಹೇಳಿಲ್ಲ ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದ್ವಿ ಮತ್ತೆ ವಿರೋಧ ಪಕ್ಷದ ನಾಯಕ ಎರಡು ಬೇರೆ ಬೇರೆ ಮಾಡಬೇಡಿ ಅಂತ ಎರಡು ಬೇರೆ ಬೇರೆ ಮಾಡಬೇಡಿ ಅಂತ ಹೇಳಿದ್ವಿ ನಾನು ರಾಜೀನಾಮೆ ಕೊಟ್ಬಿಟ್ಟಿದ್ದೀನಿ ಏನು ಹೇಳಿಲ್ಲ ರಾಜೀನಾಮೆ ಕೊಟ್ಟಿಲ್ವೇನ್ರಿ ನಾನು ಮತ್ತೆ ಅವರು ಒಪ್ಕೋಬೇಕು ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ ರಶ್ಮಿಕಾ ಮಂದಣ್ಣ ಕುಟುಂಬಕ್ಕೆ ಐಟಿ ನೋಟಿಸ್ ಅನ್ನು ಕೊಟ್ಟಿರುವ ಸುದ್ದಿ ನೋಡೋಣ ಬೇಕಾಗಿದೆ ಆಗುವಂತೆ ನೋಟಿಸ್ ಅನ್ನ ನೀಡಲಾಗಿದ್ದು ಈ ಬಗ್ಗೆ ಮಾತನಾಡಿದ ರಶ್ಮಿಕಾ ತಂದೆ ಮದನ್ ಮಂದಣ್ಣ ನಾನು ಎಲ್ಲವನ್ನ ಕೂಡ ಕಳ್ಕೊಂಡಿದ್ದೀನಿ ಯಾರೋ ಐಟಿ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಇನ್ನು ಸೆರೆನಿಟಿ ಹಾಲ್ ಅಲ್ಲಿ ಇದ್ದಂತಹ 25 ಲಕ್ಷ ರೂಪಾಯಿಯನ್ನ ಐಟಿ ಅಧಿಕಾರಿಗಳು ಕೊಂಡೊಯ್ದಿದ್ದಾರೆ ನಾನು ಅದಕ್ಕೆ ಲೆಕ್ಕ ಕೊಟ್ಟಿದ್ದೀನಿ ಅದು ಮದುವೆಯವರು ಅಡ್ವಾನ್ಸ್ ಕೊಟ್ಟಿದ್ದ ಹಣ ನಾನು ಯಾವುದೇ ಅಕ್ರಮ ಹಣ ಮಾಡಿಲ್ಲ ಅಂತ ಹೇಳಿದ್ರು ನಟಿ ರಶ್ಮಿಕಾ ಮಂದಣ್ಣ ಅವರ ಮನೆಗೆ ಐಟಿ ಅಧಿಕಾರಿಗಳು ದಾಳಿ ಮಾಡಿ ಸಾಕಷ್ಟು ಪರಿಶೀಲನೆಯನ್ನು ಕೂಡ ಮಾಡಿದ್ರು ಎರಡು ದಿನಗಳ ಕಾಲ ಐಟಿ ಅಧಿಕಾರಿಗಳು ಪರಿಶೀಲನೆ ಮಾಡಿ ನಿನ್ನೆಗೆ ಅಂತ್ಯ ಆಗಿತ್ತು ಇವತ್ತು ಮತ್ತೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಜನವರಿ 21ಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಐಟಿ ಅಧಿಕಾರಿಗಳು ಈ ಹಿನ್ನೆಲೆಯಲ್ಲಿ ಈಗಾಗಲೇ ರಶ್ಮಿಕಾ ಮಂದಣ್ಣ ಅವರ ತಂದೆ ಕೂಡ ಮಾತನಾಡಿದ್ರು ಮದನ್ ಮಂದಣ್ಣ ಅವರು ಯಾವುದೇ ರೀತಿಯ ಅಕ್ರಮ ಹಣವನ್ನು ನಾವು ಮಾಡಿಲ್ಲ ಸಂಪಾದನೆ ಮಾಡಿಲ್ಲ ಎಲ್ಲದಕ್ಕೂ ಕೂಡ ಲೆಕ್ಕವನ್ನು ಕೊಟ್ಟಿದ್ದೇವೆ ಆದ್ರೆ ನಾವು ಆಲ್ರೆಡಿ ಈಗಾಗಲೇ ತುಂಬಾ ಕಳ್ಕೊಂಡಿದ್ದೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು ಸೆರೆನಿಟರಿ ಹಾಲ್ ನಲ್ಲಿ ಇದ್ದಂತಹ 25 ಲಕ್ಷ ರೂಪಾಯಿಯನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರವಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ ರವಿ ಒಂದ್ ಕಡೆ 2 ದಿನಗಳ ಕಾಲ ನಿರಂತರವಾಗಿ ಐಟಿ ಅಧಿಕಾರಿಗಳು ಅವರ ಮನೆಯಲ್ಲಿ ಆಗಿರ್ಬೋದು ಅಥವಾ ಹಾಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ಷೇತ್ರಗಳಲ್ಲಿ ತನಿಖೆಯನ್ನ ಮಾಡಿದ್ರು ಪರಿಶೀಲನೆಯನ್ನ ಕೂಡ ಮಾಡಿದ್ರು ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರ ಯಾರ್ಯಾರಿಗೆಲ್ಲ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ನೀಡಲಾಗಿದೆ ನವಿತಾ ಜೈನ್ ಏನು ಕನ್ನಡದ ನಟಿ ಚಿತ್ರನಟಿ ರಶ್ಮಿಕಾ ಮಂದಣ್ಣ ಆಗಿರ್ತಾರೆ ಅವ್ರ ಮೇಲೆ ಮನೆ ಮೇಲೆ ನಡೆದಂತಹ ಐಟಿ ಅಧಿಕಾರಿಗಳ ದಾಳಿ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು ಬಹಳ ಮುಖ್ಯವಾಗಿ ರಶ್ಮಿಕಾ ಮಂದಣ್ಣ ಅವರ ತಂದೆ ಮದನ್ ಮಂದಣ್ಣ ಅವರು ಏನಿದ್ದಾರೆ ಅವರು ಮತ್ತೆ ರಶ್ಮಿಕಾ ಮಂದಣ್ಣ ಇಬ್ರು ಕೂಡ 22ನೇ ತಾರೀಕು ಮೈಸೂರಿನ ಐಟಿ ಕಚೇರಿಗೆ ನೀವು ವಿಚಾರಣೆಗೆ ಹಾಜರಾಗಬೇಕು ಅನ್ನೋಂತಹ ರೀತಿಯಲ್ಲಿ ಈಗ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು ಸೊ ಸ್ವತಃ ಅವರೇ ನಮ್ಮೊಟ್ಟಿಗೆ ಮಾತಾಡಿರುವಂತದ್ದು ಕೂಡ ಮದನ್ ಮಂದಣ್ಣ ಅವರು ಕೂಡ ಮಾತನಾಡಿ ಹೇಳಿರುವಂತದ್ದು ನಮ್ಗೆ ಏನು ನಮ್ಮ ಸೆರೆನಿಟಿ ಹಾಲ್ ಇದೆ ಸೆರೆನಿಟಿ ಹಾಲ್ ಮದುವೆಯ ಅಡ್ವಾನ್ಸ್ ಗೆ ಅಂತ ಹೇಳಿ ಕೊಟ್ಟಂತಹ 25 ಲಕ್ಷ ರೂಪಾಯಿ ಹಣ ಕೂಡ ಇತ್ತು ಅದನ್ನ ಕೂಡ ವಶಪಡಿಸ್ಕೊಂಡು ತಗೊಂಡೋಗಿದ್ದಾರೆ ಐಟಿ ಅಧಿಕಾರಿಗಳು ಸಾಕಷ್ಟು ದಾಖಲೆಗಳನ್ನ ಕೂಡ ತಗೊಂಡೋಗಿದ್ದಾರೆ ನಾವ್ ಯಾವ್ದನ್ನು ಕೂಡ ಇಲಾಖೆಯಿಂದ ಆಗ್ಲಿ ಅಥವಾ ಕಾನೂನು ಬಾಹಿರವಾಗಿ ಯಾವ್ದನ್ನು ಕೂಡ ಸಂಪಾದನೆಯನ್ನ ಮಾಡ್ಲಿಲ್ಲ ಎಲ್ಲವನ್ನು ಕೂಡ ಕಾನೂನುಬದ್ಧವಾಗಿ ಮಾಡಿದ್ದೇವೆ ಆದ್ರೂ ಕೂಡ ಅಧಿಕಾರಿಗಳು ಅವೆಲ್ಲವನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ ನಾವೆಲ್ಲರಿಗೂ ಎಲ್ಲಾ ಮಾಹಿತಿಯನ್ನು ಕೂಡ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ ಸೊ ಮುಂದೆ ಕೂಡ ಅವರು ವಿಚಾರಣೆ ಕರೆದ ಸಂದರ್ಭದಲ್ಲಿ ಎಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅನ್ನೋಂತಹ ಮಾಹಿತಿಯನ್ನ ಸದ್ಯಕ್ಕೆ ಮದನ್ ಮಂದಣ್ಣ ಅವರು ಹೇಳಿದ್ರು ನವಿತಾ ಜೈನ್ ಥ್ಯಾಂಕ್ ಯು ರವಿ ಡೀಟೇಲ್ಸ್ಗೆ ಮಧ್ಯಾಹ್ನ ಅಗ್ರವಾರ್ತೆ ಮುಂದುವರಿಯುತ್ತೆ ಬ್ರೇಕ್ ಆಗಿದೆ ಶಾ ವಿರುದ್ಧ ಪ್ರತಿಭಟನೆಯನ್ನ ನಡೆಸೋದಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು ಗೋ ಬ್ಯಾಕ್ ಅಮಿತ್ ಶಾ ಅಂತ ಹೇಳಿ ಘೋಷಣೆಗಳನ್ನು ಕೂಗಲಾಗಿತ್ತು ಸಂವಿಧಾನ ಸಂರಕ್ಷಣಾ ವೇದಿಕೆ ಕಾರ್ಯಕರ್ತರು ಧಿಕ್ಕಾರವನ್ನು ಕೂಡ ಕೂಗಿದ್ದಾರೆ ಪೊಲೀಸರಿಂದ ಪ್ರತಿಭಟನೆಗೆ ತಡೆಯನ್ನು ಒಡ್ಡಲಾಗಿದ್ದು ಆ ಸಂದರ್ಭದಲ್ಲಿ ಕಾಕಿ ಜೊತೆ ವಾಗ್ವಾದವನ್ನ ಕೂಡ ಈ ಒಂದು ಕಾರ್ಯಕರ್ತರು ಮಾಡಿದ್ದಾರೆ ಸಂವಿಧಾನ ಸಂರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿರುವಂತಹ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ ಕೇಂದ್ರ ಗೃಹ ಸಚಿವರ ವಿರುದ್ಧ ಗೋ ಬ್ಯಾಕ್ ಅಮಿತ್ ಶಾ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಆ ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸರಿಗೂ ಪ್ರತಿಭಟನಾಕಾರರಿಗೆ ತಡೆಯನ್ನು ಒಡ್ಡಿದ್ರು ಆದ್ರೆ ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮತ್ತು ಕಾಕಿ ಜೊತೆ ವಾಗ್ವಾದ ನಡೆದಿದೆ.
11 ಗಂಟೆಗೆ ದೆಹಲಿಯ ತಲಕಟೋರಾ ಸ್ಟೇಡಿಯಂನಲ್ಲಿ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದೇಶಾದ್ಯಂತ ವಿವಿಧ ಶಾಲೆಗಳಿಂದ ಆಯ್ದ 2000 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ಪ್ರಧಾನಿ ಮೋದಿ ಸಂವಾದವನ್ನು ನಡೆಸಲಿದ್ದಾರೆ. 9ರಿಂದ 12ನೇ ತರಗತಿ ವಿದ್ಯಾರ್ಥಿಗಳ ಜೊತೆ ಶಿಕ್ಷಕರು ಭಾಗಿಯಾಗಲಿದ್ದಾರೆ. ಪರೀಕ್ಷಾ ಸಮಯ ಆಗಿರೋದ್ರಿಂದ ಭಯ ಆತಂಕ ಪಡದಂತೆ ವಿದ್ಯಾರ್ಥಿಗಳಿಗೆ ಪ್ರಧಾನಿ ಮೋದಿ ಸಲಹೆಯನ್ನ ಕೊಡಲಿದ್ದಾರೆ. ಹಾಗೆ ಪರೀಕ್ಷೆ ಎದುರಿಸುವ ವಿದ್ಯಾರ್ಥಿಗಳಿಗೆ ಪ್ರಧಾನಿ ಮೋದಿ ಟಿಪ್ಸ್ ನೀಡಲಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಪ್ರಶ್ನೆಗೆ ಪ್ರಧಾನಿ ಮೋದಿ ಉತ್ತರ ಕೂಡ ಕೊಡಲಿದ್ದಾರೆ. ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳು ಭಾಗಿಯಾಗಲಿದ್ದಾರೆ. ಕಳೆದ ವರ್ಷ ನಡೆದ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮವನ್ನು ಸುಮಾರು 8.5 ಕೋಟಿ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದರು. ಇನ್ನು ಇದೇ ಪರೀಕ್ಷಾ ಪೇ ಚರ್ಚೆ ಕಾರ್ಯಕ್ರಮಕ್ಕೆ ಹಾವೇರಿ ಜಿಲ್ಲೆಯ ಬ್ಯಾಟಗಿ ವಿದ್ಯಾರ್ಥಿನಿ ಆಯ್ಕೆಯಾಗಿದ್ದಾಳೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆ ಜನವರಿ 20ರಂದು ನವದೆಹಲಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿ ಪಿ ವೇದಾ ಭಾಗವಹಿಸಲಿದ್ದಾಳೆ. ಬ್ಯಾಟಗಿ ನಗರದ ಪ್ರಕಾಶ್ ಹನುಮನಹಳ್ಳಿ ಮಠ ಇವರ ಪುತ್ರಿ ಪಿ ವೇದಾ ಮೋಟೆಬೆನ್ನೂರಿನಲ್ಲಿ ಇರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯು ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು ಸಂವಾದದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ನಿನ್ನೆ ಸಂಜೆ ಬೆಂಗಳೂರು ಮೂಲಕ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾಳೆ. ಕರ್ನಾಟಕದಿಂದ 42 ವಿದ್ಯಾರ್ಥಿಗಳು ಆಯ್ಕೆಯಾಗಿರುವ ಪೈಕಿ ವೇದಾ ಕೂಡ ಒಬ್ಬಳಾಗಿದ್ದು ಇದು ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಹಾವೇರಿ ಜಿಲ್ಲೆಗೆ ಹೆಮ್ಮೆ ಅಂತ ಹೇಳಲಾಗಿದೆ. ಇನ್ನು ತಂದೆ ಪ್ರಕಾಶ್ ಹನುಮನಹಳ್ಳಿ ಮಠ, ತಾಯಿ ಸುಧಾ ಹಾಗೂ ಕುಟುಂಬ ಸದಸ್ಯರು ಪಿ ವೇದಾ ಅವಳ ಸಾಧನೆ ಬಗ್ಗೆ ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ಈಗ 5,360 ಕೋಟಿ ಅಣು ಬಾಂಬ್ ಕುರಿತಾದಂತಹ ಕಾರ್ಯಕ್ರಮ.